ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಎಸ್ ವಿ ಎಲೆಕ್ಟ್ರಾನಿಕ್ಸ್. ಇವತ್ತು ನಮ್ಮ ಹತ್ರ ಒಂದು ಸ್ಯಾಮ್ಸಂಗ್ ಟಿ ವಿ ಆದರೆ ಇದೆ. ಈ ಸ್ಯಾಮ್ಸಂಗ್ ಟಿ ವಿಯಲ್ಲಿ ಪ್ರಾಬ್ಲಮ್ ಏನು ಅಂತ ನೋಡೋದಾದರೆ ಈ ರೀತಿಯಾಗಿ ಆಫ್ ಸ್ಕ್ರೀನಲ್ಲಿ ಮಾತ್ರ ಪಿಕ್ಚರ್ ಬರ್ತಾ ಇದೆ. ಇನ್ನು ಆಫ್ ಸ್ಕ್ರೀನು ಈ ಥರ ಡಾರ್ಕ್ ಆಗಿ ಕಾಣಿಸ್ತದೆ. ಆದರೂ ನಮಗೆ ಇದರಲ್ಲಿ ಸ್ವಲ್ಪ ಪಿಕ್ಚರ್ ಆದರೆ ಹತ್ರದಿಂದ ನೋಡಿದ್ರೆ ಕಾಣಿಸ್ತಾ ಇದೆ. ಇದು ಈ ಟಿ ವಿಯ ಪ್ರಾಬ್ಲಮ್ ಆಗಿದೆ. ಇದೊಂದು ಸ್ಯಾಮ್ಸಂಗ್ 43 ಇಂಚಸ್ 4K ಟಿ ವಿ ಆಗಿದೆ. ಇದರಲ್ಲಿ ಏನು ಪ್ರಾಬ್ಲಮ್ ಅಂತ ನೋಡೋಣ ಬನ್ನಿ. ನೀವಿಲ್ಲಿ ಇದರ ಮಾಡಲ್ ನಂಬರ್ನ ನೋಡ್ಬೋದು. ಮತ್ತು ಇದರ ಸುತ್ತ ನೋಡೋದಾದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಸ್ಕ್ರೂನ ಯೂಸ್ ಮಾಡಿಲ್ಲ. ಇದು ಕಂಪ್ಲೀಟ್ ಒಂದು ಸ್ಕ್ರೂಲೆಸ್ ಟಿ ವಿ ಆಗಿದೆ. ಟೇಬಲ್ ಸ್ಟ್ಯಾಂಡ್ ಮೌಂಟು ಮತ್ತು ವಾಲ್ ಮೌಂಟ್ ಫಿಕ್ಸ್ ಮಾಡೋದಕ್ಕೋಸ್ಕರ ಮಾತ್ರ ಇಲ್ಲಿ ಒಂದು 4 ಸ್ಕ್ರೂಗಳನ್ನಾದರೂ ಕೊಟ್ಟಿದ್ದಾರೆ. ಅದನ್ನು ಇವಾಗ ನಾನು ಓಪನ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ಕ್ರೂಲೆಸ್ ಟಿ ವಿ ಆಗಿರೋದ್ರಿಂದ ಇದನ್ನು ಓಪನ್ ಮಾಡೋದಕ್ಕೆ ಈ ರೀತಿಯಾದಂಥ ಒಂದು ಟೂಲ್ ಬರುತ್ತೆ. ಈ ಟೂಲಿಂದ ನಾವು ಓಪನ್ ಮಾಡಿದ್ದೆ ಆದರೆ ಲಾಕ್ಸು ಡ್ಯಾಮೇಜ್ ಆಗೋ ಚಾನ್ಸಸ್ ಇರೋದಿಲ್ಲ. ನಾವು ಬೇರೆ ರೀತಿ ಫೋರ್ಸ್ ಆಗಿ ಇದನ್ನು ಓಪನ್ ಮಾಡಿದ್ದಾದರೆ ಲಾಕ್ಸು ಕಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಇಲ್ಲಿ ನೋಡ್ಬೋದು ಸೌಂಡ್ ಬರ್ತಾ ಇದೆಯಲ್ಲ, ಇದೆಲ್ಲ ಲಾಕ್ ಓಪನ್ ಆಗ್ತಾ ಇರೋದು. ಬ್ಯಾಕ್ ಕವರ್ ಓಪನ್ ಮಾಡಿದ್ಮೇಲೆ ನಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ನಾವು ಕ್ಲಿಯರಾಗಿ ನೋಡ್ಬೋದು ಒಂದೇ ಒಂದು ಸಿಂಗಲ್ ಬೋರ್ಡ್ನಾದರೆ ಯೂಸ್ ಮಾಡಿದ್ದಾರೆ. ಪವರ್ ಸಪ್ಲೈ ಮಾತ್ರ ಬೋರ್ಡು, tcon ಬೋರ್ಡು ಎಲ್ಲ ಒಂದರಲ್ಲೇ ಇಂಟಿಗ್ರೇಟೆಡ್ ಆಗಿ ಕೊಟ್ಟಿದ್ದಾರೆ. ಮತ್ತು ಇದು ಒಂದು ಸ್ಯಾಮ್ಸಂಗ್ ಟಿ ವಿ ಮತ್ತು ಇದರಲ್ಲಿ ತುಂಬ ಬೇರೆ ಬೇರೆ ಬ್ರ್ಯಾಂಡ್ಸ್ನ ಕಾಂಪೊನೆಂಟ್ಸ್ ಆದರೆ ಯೂಸ್ ಮಾಡಿದ್ದಾರೆ. ಇದರ ರ್ಯಾಮ್ ಸಹ ನೋಡ್ಬೋದು, ನನ್ಯಾ ಅನ್ನೋ ಒಂದು ಬ್ರ್ಯಾಂಡ್ನ ರ್ಯಾಮ್ ಯೂಸ್ ಮಾಡಿದ್ದಾರೆ. ಮತ್ತು ಇದರ ಡಿಸ್ಪ್ಲೇ ಕಡೆ ಕೂಡ ನೀವು ನೋಡ್ಬೋದು BOE ಅನ್ನೋ ಒಂದು ಚೈನೀಸ್ ಬ್ರ್ಯಾಂಡ್ನ ಡಿಸ್ಪ್ಲೇ ಆದರೆ ಯೂಸ್ ಮಾಡಿದ್ದಾರೆ. ಬಟ್ ಟಿ ವಿ ಒರಿಜಿನಲ್ ಡಿಸ್ಪ್ಲೇ ಅಂತ ನನಗೆ ತುಂಬ ಜನ ಕೇಳಿದರು. ಒರಿಜಿನಲ್ ಡಿಸ್ಪ್ಲೇ ಒಳಗಡೆನ ಸತ್ಯ ಇದು. ಯಾಕಂದರೆ ಯಾವುದೇ ಒಂದು ಕಂಪ್ನಿ ಎಲ್ಲ ಕಾಂಪೊನೆಂಟ್ಸ್ ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದಿಲ್ಲ. ಬೇರೆ ಬೇರೆ ಕಂಪ್ನಿಗಳಿಂದ ಪಾರ್ಟ್ಸನ್ನು ಪರ್ಚೇಸ್ ಮಾಡಿ ಅದನ್ನು ಅಸೆಂಬಲ್ ಮಾಡಿ ಒಂದು ಪ್ರಾಡಕ್ಟ್ನಾದರೆ ರೆಡಿ ಮಾಡಬೇಕಾಗತ್ತೆ. ನೀವು ಇಲ್ಲಿ ಇದರಲ್ಲಿ ಕ್ಲಿಯರಾಗಿ ನೋಡ್ಬೋದು BOE ಅನ್ನೋ ಬ್ರ್ಯಾಂಡ್ ಲೋಗೋ ಇದೆ. ನೀವು ಬೇಕಿದ್ರೆ ಇದನ್ನು ಗೂಗಲಲ್ಲಿ ಸರ್ಚ್ ಸಹ ಮಾಡ್ಬೋದು. ಇದರ ಆ್ಯಕ್ಚುಯಲ್ ಪ್ರಾಬ್ಲಮ್ ಬಂದು ಬ್ಯಾಕ್ಲೈಟ್ ಪ್ರಾಬ್ಲಮ್. ಇದರ ಒಳಗಡೆ ಬ್ಯಾಕ್ಲೈಟ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ಈ ರೀತಿಯಾಗಿ ಇದರ ಬ್ಯಾಕ್ಲೈಟ್ ಇದೆ. ಇದು ಕಂಪ್ಲೀಟ್ ಎಡ್ಜ್ LED ಇದೆ ಮತ್ತು ಇದರಲ್ಲಿ 2 ಸ್ಟ್ರಿಪ್ನಾದರೆ ಯೂಸ್ ಮಾಡಿದ್ದಾರೆ. ಬ್ಯಾಕ್ಲೈಟ್ ಓವರಾಲ್ ಆಗಿ ನೋಡೋದಕ್ಕೆ ಈ ರೀತಿಯಾಗಿ ಇದೆ. ಮತ್ತು ಇದರಲ್ಲಿ ಬ್ಯಾಕ್ಲೈಟಲ್ಲಿ ಎಲ್ಲ LEDಗಳು ಕರೆಕ್ಟಾಗಿದೆ. ಇದೊಂದೇ ಒಂದು LED ಮಾತ್ರ ಬರ್ನ್ ಆಗಿರೋ ರೀತಿ ಕಾಣಿಸ್ತಾ ಇದೆ. ಇದು ಆ್ಯಕ್ಚುಲಾಗಿ ಬರ್ನ್ ಆಗಿರೋದು ಆಚೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಇಲ್ಲಿ ಬ್ಯಾಕ್ಲೈಟ್ ಆನ್ ಮಾಡಿ ತೋರಿಸ್ತಾ ಇದೆ ನೋಡಿ. ಒಂದು ಸ್ಟ್ರಿಪ್ಪು ಕರೆಕ್ಟಾಗಿ ಬರ್ತಾಯಿದೆ, ಇನ್ನೊಂದು ಸ್ಟ್ರಿಪ್ಪು ಬರ್ತಾಯಿಲ್ಲ. ಆ ಪರ್ಟಿಕ್ಯುಲರ್ LED ಮಾತ್ರ ಕಂಪ್ಲೀಟ್ ಆನೇ ಆಗ್ತಾಯಿಲ್ಲ. ಈ ಕಾರಣದಿಂದ ನಮಗೆ ಆಫ್ ಸೈಡ್ ಬ್ಯಾಕ್ಲೈಟ್ ಆದರೆ ಬರ್ತಾ ಇರಲಿಲ್ಲ. ಇವಾಗ ನಾನು ಆ ಬ್ಯಾಕ್ಲೈಟ್ನ ವೋಲ್ಟೇಜ್ ಚೆಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ 22.7 ವೋಲ್ಟ್ ಅಂತ ನನ್ನ ಬ್ಯಾಕ್ಲೈಟ್ ಟೆಸ್ಟರಲ್ಲಾದರೆ ತೋರಿಸ್ತಾ ಇದೆ. ಬಟ್ ಆದರೆ ಅಷ್ಟು ವೋಲ್ಟೇಜ್ ಅಂತೂ ಬರೋದಿಲ್ಲ. ಬ್ಯಾಕ್ಲೈಟ್ ಟೆಸ್ಟರಲ್ಲೇನೋ ಪ್ರಾಬ್ಲಮ್ ಇದೆ. ಹೊಸ ಬ್ಯಾಕ್ಲೈಟ್ ಎಲ್ಲ ಕಂಪ್ಲೀಟಾಗಿ ಹಾಕಿ ಇದನ್ನು ಟಿ ವಿನ ಆನ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಪಿಕ್ಚರ್ ಎಲ್ಲ ಕ್ಲಾರಿಟಿ ತುಂಬ ಚೆನ್ನಾಗೇ ಬರ್ತಾ ಇದೆ. ಇದರಲ್ಲಿ ಸ್ಯಾಮ್ಸಂಗ್ದೇ ಡಿಸ್ಪ್ಲೇನ ಯೂಸ್ ಮಾಡ್ಬೋದಾಗಿತ್ತು. ಆದರೂ ಕಾಸ್ಟ್ ಕಟಿಂಗ್ ಅಂತ ಬಂದಾಗ ಸ್ವಲ್ಪ ಈ ರೀತಿಯಾದ ಚೈನೀಸ್ ಕಾಂಪೊನೆಂಟ್ಸ್ನ ಕೂಡ ಯೂಸ್ ಮಾಡಬೇಕಾಗುತ್ತೆ ಕಂಪ್ನಿಯವರು. ಅದಕ್ಕೆ ಏನೂ ಮಾಡೋದಕ್ಕಾಗಲ್ಲ. ಟಿ ವಿ ಎಲ್ಲ ಕಂಪ್ಲೀಟ್ ಓಕೆ ಆಗಿದೆ. ಎಲ್ಲ ಕಂಪ್ಲೀಟ್ ಟಿ ವಿನ ಫಿಕ್ಸ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಪಿಕ್ಚರ್ ಎಲ್ಲ ನೀಟಾಗಿ ಬರ್ತಾ ಇದೆ. ಮತ್ತು ಇದರಲ್ಲಿ ಒಂದು ವಿಡಿಯೋನು ಪ್ಲೇ ಮಾಡಿ ನಿಮಗೆ ತೋರಿಸ್ತೀನಿ. హలో నమస్తే వెల్కమ్ టు ఎస్వి ఎలక్ట్రానిక్స్. ఈరోజు వచ్చేసి ఈ కాంబో బోర్డ్ గురించి ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಪಿಕ್ಚರ್ ಆಗಲಿ ಸೌಂಡ್ ಆಗಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಈ ರೀತಿ ಸಿಂಪಲ್ಲಾಗಿ ಪ್ರಾಬ್ಲಮ್ನ ಫೈಂಡ್ ಔಟ್ ಮಾಡಿ ರೆಡಿ ಮಾಡ್ಕೊಬೋದಾಗಿದೆ. ಬಟ್ ಪ್ರಾಬ್ಲಮ್ ಫೈಂಡ್ ಔಟ್ ಮಾಡೋದೇ ಒಂದು ದೊಡ್ಡ ತಲೆನೋವಾಗುತ್ತೆ. ಕನ್ಫ್ಯೂಸ್ ಆಗಿಬಿಡ್ತೀವಿ ಒಂದೊಂದು ಸರಿ. ಏನು ಇಶ್ಯೂ ಆಗಿರ್ಬೋದು, ಡಿಸ್ಪ್ಲೇನಾ, ಬ್ಯಾಕ್ಲೈಟಾ ಅಥವಾ ಪವರ್ ಸಪ್ಲೈನಾ ಏನು ಅಂತ ಒಂದೊಂದು ಸರಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಈ ಥರ ನಮ್ಮ ಎಕ್ಸ್ಪೀರಿಯೆನ್ಸ್ ಮೇಲೆ ಪ್ರಾಬ್ಲಮ್ನ ನಾವು ಬೇಗ ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಡೆಲ್ನ ಟಿ ವಿಯಲ್ಲಿ ನಿಮಗೇನಾದರೂ
ಡೌಟ್ಸ್ ಇದ್ದರೆ ನೀವು ಈ ಟಿ ವಿಯ ಪೂರ್ತಿ ವಿಡಿಯೋ ನೋಡಿರ್ತೀರ. ನಿಮ್ಗೆ ಏನಾದರೂ ಕಾಂಪೊನೆಂಟ್ಸ್ ಬಗ್ಗೆ ಡೌಟ್ ಇದ್ದರೆ ನೀವು ವಿಡಿಯೋನ ಮತ್ತೆ ರೀಚೆಕ್ಔಟ್ ಮಾಡ್ಬೋದಾಗಿದೆ. ಇದೇ ರೀತಿ ಟಿ ವಿ ರಿಪೇರ್ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ಟಾಪಿಕ್ ಬಗ್ಗೆ ಟಿ ವಿ ರಿಪೇರ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.